फ्रेंड्स नमस्कार फ्रेंड्स इवती वीडियो नमें यूट्यूब यूज मे वीडियो एंड तक नो ऐन वीडियो नमेंगे यूट्यूब यहाँ नार्मल यूजर्स बदली के प्रू यूजर आगे यहाँ यूट्यूब यूज मोदी एस नार्मल यूजर्स अंतर्रेपल यूट्यूब ओपन वीडियो नोड़ मूवी के नोड़ इला म्यूजिक नार्मल यूजर्स बट नहीं प्रू यूजर आगे यूज मोदी प्रू यूजर अंतर्रे सो यूट्यूब रीसेंट आगे अपडेट आगे सेटिंग एनेबल मुखातर अदान प्रू यूजर आगे यूज मोदी अंदर निम्बली यूट्यूब मूवी नोड़े अथवा यदि वीडियो वाच म्यूजिक तुम मजा बरतु सो नानी सजेस्ट मातनी सो यूट्यूब इलिए नार्मल यूजर आगे यूज मे सो इवती प्रू यूजर आगे यूज मे प्रू यूजर आगे बेहतर ईद प्रू सेटिंग वीडियो तल्सकोड़ी सो आदि इवती वीडियो निम्हे वेरी वेरी यूसफुल आगते सो प्रू सेटिंग बैंक इवे निम्हे यारू तल्सकोट आदि वीडियो स्किपे प्रतियो एंड तक फ्रेंड्स फ्रेंड्स मोदी चिखदी वो वीडियो लाइक अदर रीति सब्सक्राइब प्रतियो सब्सक्राइब बेल आल से अदर रीति कमेंट बॉक्स में प्रतियो गुड इनफार्मेशन प्रतियो कमेंट बॉक्स में कमेंट नेक्स्टली सेंड फ्रेंड्स फ्रेंड्स वीडियो मुंदी अदू मोदी तुम जन कमेंट मैं बेस्ट मनी अर्निंग अप्लिकेशन बैंक वीडियो अंत नानेल सजेस्ट मतनी ग्लेनकोर अप्लिकेशन ऐन मोदी ग्लेनकोर अप्लिकेशन पेमेंट प्रूफ तोर्सकोड़ी गैस नहीं डेट वैस नोड़बी प्रति तारीख नोड़बू हत तारीख ऐरवत नेक्स्ट नोड़बू एंट तारीख नोड़बूल तारीख नोड़बू प्रतियो डेट नानी विड्रॉ तक नोड़बू सविद ईनूर ऐलूर एंटर प्रतिदिन नानी विड्रॉ तक अप्लिकेशन यहाँ रीत पेमेंटली इश्यू इला फ्रेंड्स अप्लिकेशन रूपयू इन्वेस्ट मैंने संपादे मोबाइल यहाँ अंत नानी डीटेल वीडियो मीनि सो ग्लेनकोर अप्लिकेशन बैंक वीडियो टेलीग्राम चानल नोड़बू सो हेच्चिन मनी अर्निंग अप्लिकेशन जो ग्लेनकोर अप्लिकेशन टेलीग्राम चानल जॉइन आगे लिंक डिस्क्रिप्शन को फ्रेंड्स इले तनक नहीं यूट्यूब नार्मल यूजर आगे यूज मी अरे सिंपल यूट्यूब अप्लिकेशन ओपन मिट्टू सो डायरेक्टी वीडियो नोड़ म्यूजिक कहुद्ध मूवियन वाच मंतुद्दी बट इनमे यूट्यूब प्रू यूजर आगे यूज मोबाइल अरे यूट्यूब यूनिक सेटिंग आखातर नहीं डिफ्रेंट आगे यूट्यूब यूज मोबाइल सो इतना सो निमगे मूवी नोड़े म्यूजिक डिफरेंट फील आगत सो इन गोतर खंडित प्रतियो कमेंट मातरी सो मोदे याकेटिंग बैंक तल्सकोटी अस्ट वे यूजफुल सेटिंग अंतु सो प्रतियो प्रू यूजर आगे यूज मोबाइल सो इवती वीडियो नमेंगे ईद यूनिक प्रू सेटिंग बैंक तल्सकोर्ती सो प्रतियो वेरी वेरी इंपारटेंट अंतुस अदर मोदे बंदू यूट्यूब अप्लिकेशन ओपन निम्बे होम पेजली रीतिया वीडियो बंदू डी प्ले आगते सो यह रीति डायरेक्ट प्ले आदरे निम्गे अदर थंबनेल अन्नु रीड माडोके साध्य आगल अंद्रे रीड माडबेकु अन्नुवष्टरल्लि अदु वीडियो प्ले आगुत्ते अंद्रे निम्गे आ वीडियोदल्लि एक्चुअली एनिदे एन कंटेंट इदे अदन्न करेक्ट आगि ओदक आगल अंत हेळबहुदु गाइस इदन्न नीवु आफ् माडिद्रे निम्गे एरडु बेनिफिट इदे ओंदनेयदागि नीवु थंबनेल अन्नु क्लियर आगि ओदकबहुदु इन्न एरडनेयदागि निम्गे डाटा कूड इदरल्लि सेव आगुत्ते अंत हेळबहुदु गाइस अदन्न नीवु माडबेकु अंत हेळिद्रे ओंदु सेटिंग अन्नु माडबेकागुत्ते गाइस मोदलनेयदागि नीवु लोगो मेले क्लिक माडबेकागुत्ते नेक्स्ट अल्लि सेटिंग मेले क्लिक माड्कोबेकागुत्ते नेक्स्ट अल्ली जनरल सेटिंग होगबेकागुत्ते नेक्स्ट अल्ली प्ले बैक इन फीड्स अंत इदेयल्ल अदर मेले क्लिक माडि इल्ली निम्मदु ऑलवेज ऑन इरुत्ते इल्ली नीवु इदन्न ऑफ माडबेकागुत्ते ऑफ माडिद्रे एनागुत्ते निम्म होम पेज अल्ली अदु वीडियो बंदुबिट्टु डायरेक्ट आगि प्ले आगल्ल अंद्रे नीवु थंबनेल अन्नु क्लियर आगि ओदकबहुदु सो निमगे इष्ट इद्रे आमेले अदन्न क्लिक माडि नीवु वीडियोस अन्नु नोडबहुदु सो इदरिंद निमगे थंबनेल ओदकबहुदु ओंदनेयदागि एरडनेयदागि निम्म इंटरनेट कूड सेव आगुत्ते अंत हेळबहुदु एनिकंद्रे अदु डायरेक्ट आगि वीडियो प्ले आगल्ल सो इतनी बेनिफिट वे सेटिंग मोदी सेटिंग प्रतियो आफ्मी गैस नेक्स्ट बर नाकु सेटिंग कूड़ा वेरी वेरी इंपारटेंट सेटिंग आगे अद्रे वीडियोन यारू कमे एंड तक नो फ्रेंड्स यूट्यूब एरने इंपारटेंट सेटिंग बंदू ये वो वीडियो ना वाच मूवी नोड़े सो अदान फुल स्क्रीन ना ऐनमती नार्मल रीतिया सो अदर मेले क्ली के चिख बॉक्स आॉक्स मेले क्ली बेस रीतिया आ चिख बॉक्स मेले क्ली रीतिया फुल स्क्रीन मातीव अंतु सो अद्दू तुम कष्ट अंत सो नोड़बू अदे रीति मिनिमाइज तुम मत ना सेम बॉक्स मेले क्ली आ रीति मिनिमाइज मातीवी बट फ्रेंड्स इनमें यदि वीडियो फुल स्क्रीनिंग मेरे सिंपल ऐन वीडियो अदान मेलगढ़ स्वैप मेलगढ़ रीतिया सिंगल
ಸ್ವೈಪ್ ಮಾಡಿದ್ರೆ ಡೈರೆಕ್ಟ್ ಆಗಿ ಫುಲ್ ಸ್ಕ್ರೀನ್ ಗೆ ಬರುತ್ತೆ ಅಂತ ಹೇಳಬಹುದು ಗೈಸ್ ಈ ರೀತಿಯಾಗಿ ನೀವು ಯಾವುದೋ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ ಸಿಂಪಲ್ ಆಗಿ ಸ್ವೈಪ್ ಮಾಡಿದ್ರೆ ಮೇಲ್ಗಡೆ ಅದು ಫುಲ್ ಸ್ಕ್ರೀನ್ ಗೆ ಬರುತ್ತೆ ಅದೇ ರೀತಿ ಡೌನ್ ಸ್ವೈಪ್ ಮಾಡಿದ್ರೆ ಮತ್ತೆ ಅದು ಮಿನಿಮೈಸ್ ಆಗುತ್ತೆ ಈ ರೀತಿಯಾಗಿ ನೀವು ಕ್ವಿಕ್ ಆಗಿ ಸ್ಕ್ರೀನ್ ಅನ್ನು ಫುಲ್ ಸ್ಕ್ರೀನ್ ಮತ್ತೆ ಮಿನಿಮೈಸ್ ಮಾಡಬಹುದು ಅಂತ ಹೇಳಬಹುದು ಈ ರೀತಿಯಾಗಿ ಫ್ರೆಂಡ್ಸ್ ಇನ್ನ ಮೂರನೇ ಮತ್ತೆ ನಾಲ್ಕನೇ ಐದನೇ ಸೆಟ್ಟಿಂಗ್ ಕೂಡ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ನಾರ್ಮಲ್ ಆಗಿ ನಾರ್ಮಲ್ ಯೂಸರ್ಸ್ ಯೂಟ್ಯೂಬ್ ಅನ್ನು ಯೂಸ್ ಮಾಡಿದ್ರೆ ಕೇವಲ 2 ಅವರ್ಸ್ ಅಲ್ಲಿ 1 ಜಿಬಿ ಡಾಟಾ ಖಾಲಿ ಆಗುತ್ತೆ ಬಟ್ ಪ್ರೂ ಯೂಸರ್ಸ್ 24 ಅವರ್ಸ್ ಯೂಸ್ ಮಾಡಿದ್ರು ಕೂಡ 1 ಜಿಬಿ ಡಾಟಾ ಖಾಲಿ ಆಗಲ್ಲ ಏನಕ್ಕಂದ್ರೆ ಅವರು ಪ್ರೂ ಸೆಟ್ಟಿಂಗ್ ಅನ್ನು ಎನೇಬಲ್ ಮಾಡಿರ್ತಾರೆ ಆ ಸೆಟ್ಟಿಂಗ್ ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಮೊದಲನೇದಾಗಿ ನೀವು ಲೋಗೋ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ ಸೋ ಈ ಸೆಟ್ಟಿಂಗ್ ನೀವು ಎನೇಬಲ್ ಮಾಡಿದ್ರೆ ತದನಂತರ ನೀವು 24 ಅವರ್ಸ್ ನೀವು ಯೂಟ್ಯೂಬ್ ಅನ್ನು ಯೂಸ್ ಮಾಡಿದ್ರು ಕೂಡ ನಿಮ್ಮ 1 ಜಿಬಿ ಡಾಟಾ ಖಾಲಿ ಆಗಲ್ಲ ಅಂತ ಹೇಳಬಹುದು ಗೈಸ್ ಇಲ್ಲಿ ಜನರಲ್ ಸೆಟ್ಟಿಂಗ್ ಹೋಗಬೇಕಾಗುತ್ತೆ ನೆಕ್ಸ್ಟ್ ಅಲ್ಲಿ ಡಾಟಾ ಸೇವಿಂಗ್ ಹೋಗಬೇಕಾಗುತ್ತೆ ಡಾಟಾ ಸೇವಿಂಗ್ ಹೋಗಿ ಅಲ್ಲಿ ಮೊದಲನೇದಾಗಿ ಡಾಟಾ ಸೇವಿಂಗ್ ಮೋಡ್ ಇದೆಯಲ್ಲ ಆನ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಅಲ್ಲಿ ಒಂದನೇದು ಮತ್ತೆ ಎರಡನೇದು ಎರಡು ಸೆಟ್ಟಿಂಗ್ ಇದೆಯಲ್ಲ ಅದನ್ನ ಆಫ್ ಮಾಡಿ ರಿಮೈನಿಂಗ್ ಎಲ್ಲವನ್ನು ನೀವು ಆನ್ ಮಾಡಬೇಕಾಗುತ್ತೆ ಇದರಿಂದ ನಿಮ್ಮ ಡಾಟಾ ನೀವು ಎಷ್ಟು ಯೂಸ್ ಮಾಡಿದ್ರು ಕೂಡ ಯೂಟ್ಯೂಬ್ ಅಲ್ಲಿ ನಿಮ್ಮ ಡಾಟಾ ಕನ್ಸ್ಯೂಮ್ ಆಗಲ್ಲ ಬಟ್ ಅಲ್ಲಿ ಕ್ವಾಲಿಟಿ ಅಲ್ಲಿ ಯಾವುದೇ ನಿಮಗೆ ಪ್ರಾಬ್ಲಮ್ ಇಲ್ಲ ಇದಾದ ಮೇಲೆ ಇನ್ನೊಂದು ಸೆಟ್ಟಿಂಗ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಅಲ್ಲಿ ವಿಡಿಯೋ ಕ್ವಾಲಿಟಿ ಪ್ರಿಫರೆನ್ಸ್ ಇದೆಯಲ್ಲ ಇದರಲ್ಲಿ ನಿಮ್ಮ ಇಲ್ಲಿ ಬೈ ಡಿಫಾಲ್ಟ್ ಆಗಿ ವಿಡಿಯೋ ಕ್ವಾಲಿಟಿ ಬಂದ್ಬಿಟ್ಟು ರೆಕಮೆಂಡ್ ಅಂತ ಆಟೋ ಅಂತ ಇರುತ್ತೆ ಅಲ್ಲಿ ನೀವು ಡಾಟಾ ಸೇವರ್ ನೀವು ಅಲ್ಲಿ ಆನ್ ಮಾಡಬೇಕಾಗುತ್ತೆ ಅದಕ್ಕೆ ನೆಕ್ಸ್ಟ್ ಆಪ್ಷನ್ ಅಲ್ಲಿ ಕೂಡ ಅಲ್ಲಿ ಡಾಟಾ ಸೇವರ್ ನೀವು ಅಲ್ಲಿ ಆನ್ ಮಾಡಬೇಕಾಗುತ್ತೆ ಗೈಸ್ ಈ ಎರಡು ಸೆಟ್ಟಿಂಗ್ ಮಾಡಿದ ನಂತರ ಇನ್ನೊಂದು ಸೆಟ್ಟಿಂಗ್ ಮಾಡಿದ್ರೆ ನಿಮ್ಮ ಡಾಟಾ ಯಾವುದೇ ಕಾರಣಕ್ಕೂ ಖಾಲಿ ಆಗಲ್ಲ ಸಿಂಪಲ್ ಆಗಿ ಇಲ್ಲಿ ಬ್ಯಾಕ್ ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಅಲ್ಲಿ ವೆರಿ ಇಂಪಾರ್ಟೆಂಟ್ ಡೌನ್ಲೋಡ್ ಓವರ್ ವೈಫೈ ಓನ್ಲಿ ಅದನ್ನ ಆಫ್ ಮಾಡ್ಕೊಳ್ಳಿ ಜೊತೆಗೆ ರೆಕಮೆಂಡ್ ಡೌನ್ಲೋಡ್ ಇದೆಯಲ್ಲ ಅದನ್ನ ಕೂಡ ಆಫ್ ಮಾಡ್ಕೊಳ್ಳಿ ಇದನ್ನ ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಯೂಟ್ಯೂಬ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಸೋ ನೀವು ಯಾವ ವಿಡಿಯೋಸ್ ಅನ್ನ ಪದೇ ಪದೇ ನೋಡ್ತೀರಿ ಅದನ್ನ ಡೌನ್ಲೋಡ್ ಮಾಡುತ್ತೆ ಇದರಿಂದ ನಿಮ್ಮ ಡಾಟಾ ಖಾಲಿ ಆಗುತ್ತೆ ಅಂತ ಹೇಳಬಹುದು ಅದರಿಂದ ಈ ಎರಡು ಸೆಟ್ಟಿಂಗ್ ಅನ್ನು ಆನ್ ಮಾಡ್ಕೊಳ್ಳಿ ಟೋಟಲ್ ಆಗಿ ಈ ಮೂರು ಸೆಟ್ಟಿಂಗ್ ಅನ್ನು ನೀವು ಆಫ್ ಮಾಡದೆ ಹೋದಾದ್ರೆ ತದನಂತರ ನೀವು ಯೂಟ್ಯೂಬ್ ಅನ್ನ 24 ಗಂಟೆ ಯೂಸ್ ಮಾಡಿದ್ರು ಕೂಡ ನಿಮ್ಮ 1 ಜಿಬಿ ಡಾಟಾ ಖಾಲಿ ಆಗಲ್ಲ ಅಂತ ಹೇಳಬಹುದು ಸೊ ಇದನ್ನು ನೀವು ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಫ್ರೆಂಡ್ಸ್ ಇನ್ನ ನಾಲ್ಕನೇ ಸೆಟ್ಟಿಂಗ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ವಿಐಪಿ ಸೆಟ್ಟಿಂಗ್ ಅಂತ ಹೇಳ್ಬೋದು ನಾರ್ಮಲ್ ಆಗಿ ನೀವು ಯಾವುದೇ ಒಂದು ವಿಡಿಯೋಸ್ ಅನ್ನ ವಾಚ್ ಮಾಡಬೇಕಾದ್ರೆ ಅದರಲ್ಲಿ ಇರುವಂತಹ ಕೆಲವೊಂದು ಪಾಯಿಂಟ್ಸ್ ಅನ್ನು ನೀವು ಪರ್ಟಿಕ್ಯುಲರ್ ಪಾರ್ಟ್ಸ್ ಅನ್ನ ನಿಮ್ಮ ಫ್ರೆಂಡ್ಸ್ ಗೆ ಶೇರ್ ಮಾಡ್ಬೇಕು ಅನ್ಕೊಂಡಿರ್ತೀರಿ ಅವಾಗ ನೀವು ಏನ್ ಮಾಡ್ತೀರಿ ನಾರ್ಮಲ್ ಆಗಿ ಫುಲ್ ವಿಡಿಯೋನ ಶೇರ್ ಮೇಲೆ ಕ್ಲಿಕ್ ಮಾಡಿ ಶೇರ್ ಮಾಡ್ತೀರಿ ಅವಾಗ ಅವರು ಸ್ಟಾರ್ಟಿಂಗ್ ಇಂದನೇ ವಿಡಿಯೋನ ವಾಚ್ ಮಾಡಬೇಕಾಗುತ್ತೆ ಬಟ್ ಇನ್ಮೇಲೆ ಆ ವಿಡಿಯೋದ ಒಂದು ಪರ್ಟಿಕ್ಯುಲರ್ ಪಾರ್ಟ್ ಅನ್ನು ನೀವು ಕಟ್ ಮಾಡಿ ಸೆಂಡ್ ಮಾಡಬಹುದು ಅವಾಗ ಅವರು ಯಾವ ಪಾಯಿಂಟ್ ಅನ್ನ ಅವರಿಗೆ ತೋರಿಸಬೇಕು ಅನ್ಕೊಂಡಿದ್ದೀರಿ ಅದನ್ನ ಮಾತ್ರ ಅವರು ನೋಡಕ್ ಸಾಧ್ಯ ಆಗುತ್ತೆ ಸಿಂಪಲ್ ಆಗಿ ನೀವು ಕೆಳಗಲ್ಲಿ ಕ್ಲಿಪ್ ಆಪ್ಷನ್ ಇದೆ ಕ್ಲಿಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೆಕ್ಸ್ಟ್ ಅಲ್ಲಿ ಯಾವ ಡ್ಯೂರೇಷನ್ ಅಲ್ಲಿ ಇರುವಂತಹ ಪಾರ್ಟ್ಸ್ ಅನ್ನ ಸೆಂಡ್ ಮಾಡಬೇಕು ಅನ್ಕೊಂಡಿದ್ರಿ ಆ ಡ್ಯೂರೇಷನ್ ಅನ್ನ ಆ ಟೈಮಿಂಗ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನೆಕ್ಸ್ಟ್ ಅಲ್ಲಿ ಅದಕ್ಕೆ ಟಾಪ್ ಅಲ್ಲಿ ಏನಾದೊಂದು ಟೈಟಲ್ ಅನ್ನ ಆಡ್ ಮಾಡ್ಕೊಳ್ಳಿ ಗೈಸ್ ನೋಡಬಹುದು ಕೇವಲ ಇವಾಗ 30 ಸೆಕೆಂಡ್ ಒಂದು ಕ್ಲಿಪ್ ಸೆಲೆಕ್ಟ್ ಆಗಿದೆ ನೆಕ್ಸ್ಟ್ ಒಂದು ಏನೊಂದು ಟೈಟಲ್ ಅನ್ನು ಕೊಡ್ತೀನಿ ನೆಕ್ಸ್ಟ್ ಅಲ್ಲಿ ಶೇರ್ ಮೇಲೆ ಕ್ಲಿಕ್ ಮಾಡ್ತೀನಿ ಇವಾಗ ನೀವು ಇಲ್ಲಿ ವಾಟ್ಸಪ್ ಅಲ್ಲಿ ಇರ್ಬೋದು ಎಲ್ಲೇ ಇರ್ಬೋದು ನಿಮ್ಮ ಫ್ರೆಂಡ್ಸ್ ಗೆ ಶೇರ್ ಮಾಡಿದ್ರೆ ಅವರು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆಗಿ ಆ 32 ಸೆಕೆಂಡ್ ಇರುವಂತ ಆ ಪರ್ಟಿಕ್ಯುಲರ್ ಕ್ಲಿಪ್ ಮಾತ್ರ ಅವ್ರಿಗೆ ಪ್ಲೇ ಆಗುತ್ತೆ ಫುಲ್ ವಿಡಿಯೋ ಪ್ಲೇ ಆಗಲ್ಲ ಅಂತ ಹೇಳ್ಬೋದು ಗೈಸ್ ನೋಡ್ಬೋದು ಕ್ಲಿಪ್ ಮೇಲೆ ಕ್ಲಿಕ್ ಮಾಡ್ತೀನಿ ಕ್ಲಿಕ್ ಮಾಡಿದ್ ನೋಡ್ಬೋದು ನಾನು ಏನ್ ಸ್ಪಿಟ್ ಮಾಡಿದೀನಿ ಸೊ ಕಟ್ ಆಗಿರುವಂತ ಒಂದು ಶಾರ್ಟ್ ಕ್ಲಿಪ್ ಮಾತ್ರ ಪ್ಲೇ ಆಗ್ತಿದೆ ಫುಲ್ ವಿಡಿಯೋ ಪ್ಲೇ ಆಗ್ತಿಲ್ಲ ಅಂತ ಹೇಳ್ಬೋದು ಈ ರೀತಿಯಾಗಿ ನೀವು ಯಾವುದೊಂದು ವಿಡಿಯೋದ ಒಂದು ಪರ್ಟಿಕ್ಯುಲರ್ ಪಾರ್ಟ್ಸ್ ಅನ್ನ ಕಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಗೆ ಡೈರೆಕ್ಟ್ ಆಗಿ ಸೆಂಡ್ ಮಾಡಬಹುದು ಫ್ರೆಂಡ್ಸ್ ಇನ್ನ ಐದನೇದಾಗಿ ನಿಮ್ಮ ಯೂಟ್ಯೂಬ್ ಅಲ್ಲಿ ಇರುವಂತಹ ಬೋನಸ್ ಟ್ರಿಕ್ಸ್ ಅಥವಾ ಬೋನಸ್ ಸೆಟ್ಟಿಂಗ್ ಬಂದ್ಬಿಟ್ಟು ಸೊ ನಾರ್ಮಲ್ ಆಗಿ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಮೊಬೈಲ್ ನ ಯೂಸ್ ಮಾಡ್ತಿದ್ರೆ ಈ ಸೆಟ್ಟಿಂಗ್ ಅನ್ನು ನೀವು ಚೆಕ್ ಮಾಡ್ಕೋಬಹುದು ಏನಪ್ಪಾ ಅಂದ್ರೆ ನಾರ್ಮಲ್ ಆಗಿ ಅವ್ರು ಏನ್ ಮಾಡ್ತಾರೆ ಸೊ ಏನೆಲ್ಲ ವಿಡಿಯೋಸ್ ಅನ್ನ ವಾಚ್ ಮಾಡ್ಬಿಟ್ಟು ನೆಕ್ಸ್ಟ್ ಅದನ್ನ ಹಿಸ್ಟ್ರಿಯನ್ನ ಬ್ರೌಸಿಂಗ್ ಹಿಸ್ಟ್ರಿಯನ್ನ ಸರ್ಚ್ ಹಿಸ್ಟ್ರಿಯನ್ನ ಡಿಲೀಟ್ ಮಾಡ್ತಾರೆ ಸೊ ಅವಾಗ ನೀವು ಯೂಟ್ಯೂಬ್ ಅನ್ನ ನೋಡಿದ್ರೆ ನಿಮ್ಗಲ್ಲಿ ಅವರು ಏನ್ ವಾಚ್ ಮಾಡಿದರೆ ಯಾವ್ದನ್ನ ನೋಡಿದರೆ ಯಾವ್ದು ಕೂಡ ನಿಮ್ಗೆ ಕರೆಕ್ಟ್ ಆಗಿ ನೋಡೋಕ್ಕಾಗಲ್ಲ ಅಂತ ಹೇಳ್ಬೋದು ಏನಕ್ಕಂದ್ರೆ ಪ್ರತಿಯೊಂದು ಡಿಲೀಟ್ ಮಾಡ್ತಾರೆ ಅದಕ್ಕೆ ನೀವು ಒಂದು ಐಡಿಯಾ ಮಾಡಬಹುದು ಒಂದು ಸೆಟ್ಟಿಂಗ್ ಅನ್ನು ನೀವು ಚೆಕ್ ಮಾಡಬೇಕಾಗುತ್ತೆ ಸಿಂಪಲ್ ಆಗಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಲ್ಲಿ ಮ್ಯಾನೇಜ್ ಆಲ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇಲ್ಲಿ ನೀವು ನಿಮ್ಮ ಐಡಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್ ಇಲ್ಲಿ ನೀವು ಚೆಕ್ ಮಾಡಿದ್ರೆ ಸೊ ನಿಮ್ಮ ಯೂಟ್ಯೂಬ್ ಅಲ್ಲಿ ಯಾರೆಲ್ಲ ಯಾವ ಟೈಮಿಗೆ ಯಾವ ಡೇಟಿಗೆ ಸೊ ಏನ್ ಸರ್ಚ್ ಮಾಡಿದರೆ ಎಷ್ಟು ನಿಮಿಷ ವಾಚ್ ಮಾಡಿದರೆ ಯಾವ ವಿಡಿಯೋ ವಾಚ್ ಮಾಡಿದರೆ ಪ್ರತಿಯೊಂದು ಹಿಸ್ಟ್ರಿ ಬರುತ್ತೆ ಅದನ್ನ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು ಸೊ ಯಾರೇ ಬ್ರೌಸಿಂಗ್ ಹಿಸ್ಟ್ರಿಯನ್ನು ಡಿಲೀಟ್ ಮಾಡಿದ್ರು ಕೂಡ ಇಲ್ಲಿ ನೀವು ಅದನ್ನ ಚೆಕ್ ಮಾಡ್ಬೋದು ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೊಳ್ತೀನಿ ಸ್ವಲ್ಪ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅವರಿಗೂ ಹೆಲ್ಪ್ ಆಗಲಿ ಹಾಗೆ ವಿಡಿಯೋನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ